My dear students, today in this class, 9th standard second language English, unit 7, from play the will of sacrifice, the will of sacrifice unknown. Okay, my dear students, let's go to the lesson. Open your textbook, page number 121. I will look at that. I will read the this lesson. Please look at me. The will of sacrifice. First, Bhagat Singh was born on September 27, 1907 in Katarkar Kalan, Punjab in British India. His grandfather Arjun Singh, father Kishan Singh and uncle Ajit Singh were all active in the freedom struggle. Young Bhagat Singh came in contact with some well-known political leaders like Lala Lajpat Rai and Raj Bihari Bose. He studied at the local DAV school in Lahore. In 1916, in response to Mahatma Gandhi's call for non-cooperation against British rule in 1921, Bhagat Singh left his school and joined the National School at Lahore. The school was a center of revolutionary activities. He came in contact with the revolutionaries such as Bharati Charan, Sukhdev and others. He became a member of the Hindustan Republican Association, formed by the revolutionaries of Uttar Pradesh. There he was instructed into their firearms activities. The revolutionaries were branded as the terrorists by the British government. They believed that the British rule was unjust and oppressive. Therefore, it was the legitimate on their part to use violence as a weapon to overthrow the foreigners. They used bombs and guns against the British and helped their establishments. Their ideas differed from the Gandhian idea of a freedom movement based on no violence of Ahimsa. Bhagat Singh is remembered today not only as a blood revolutionary figure, but also as a great thinker. He was steeped in the best tradition of socialist thought, that theory advocated collective or state ownership of the means of production. Land, labor and capital is the word out in the Mamma's letters, pamphlets and articles that he wrote in the course of a short but turbulent life in prison. He wrote that revolution does not mean violent but the spirit of freedom, the longing it is changed for the better. The incident that brought a total change in the life of Bhagat Singh was the brought up attack by the police on the Statue of Freedom. Figure Lala Lajpat Rai at the anti-British mission at the resulted.
In the death of Lala Lajpat Rai on November 17, 1928 in Lahore, Bhagat Singh determined to avail Lajpat Rai's death by the shooting the British official responsible for the King Deputy Inspector General Scott. Is all the assistant superintendent the Sanders instead, the mistaking him for Scott, he threw bombs in the Central Assembly Hall in the assembly or in season. The bombs did not hurt anyone, but the noise they made was loud enough to wake up young Ensign from the deep slumber. For all the aggressive activities he was tried by the British courts in India and was awarded death sentence, death did not deter Bhagat Singh. He kept the spark of freedom. Ali brought his letters written from the jail cell. Thus, he proved that a value of a man lies not in what he is capable of receiving, but in what he is capable of giving. Two of the letters that he wrote, one to each fellow freedom fighters and the others to each brothers, tell us what kind of freedom fighters Scott Bhagat Singh was. Letter first. Bhagat Singh's last letter to Bhatakeshwara Datta, Central Line, Lahore, 21 March 1921. Dear brother, first letter. The judgment has been delivered. I am condemned to death in these cells. Besides myself, there are many other prisoners who are waiting to be hanged. The only plan to their peoples is that somehow or other they must escape to most. Perhaps I am the only man amongst them who is exceedingly waiting for the day when I will be fortunate enough to embrace the gods for my ideal. I will climb the gods gladly and show to the world as to how bravely the revolutionary can sacrifice themselves for the care of nation. I am condemned to death, but you are sentenced the transportation for life. You will live and will living, you will have it so. To world that he revolutionary not only died for their ideas but can face every climate. Death should not be a means to escape the worldly difficulties. Those revolutionaries who have by chance escaped the gods should live and show to the world that they cannot only embrace gods for the ideas but also bear the worst types of letters in the top dinky prison cells. Jai Hind, your Bhagat Singh. Okay? Letter second. Bhagat Singh's letter to the second LCC convict, Lahore Jail, 22 March 1931. Comrades, the desire to live is a natural feeling in me also. I do not want to conceal it, but it is a conditional. I don't want to be a prisoner of under the restrictions. My name has become a symbol of Indian Revolution. The ideals and the sacrifice of the revolutionary
what we from the elevated we be higher behind which I will never be able to lie if I go. Today people do not know my weakness. If I escape cause those weaknesses will come before them and the symbol of prosperity will get transferred on the paras. It may vanish altogether on other than into the mouth of the gods. Body and weakness now that will inspire Indian mothers and they will aspire that their children should also become a Bhagat Singh. Thus the number of persons ready to sacrifice their lives for the freedom of our country will increase us generously. I will then become impossible for improvisation to face the fate of the revolution and all their might and their strategic efforts will not be able to stop its allow. Answered first. Yes, one thing brings me even today, my heart nurtured some ambitions for doing something for humanity and for my country. I have not been able to fulfill even one thousandth part of those ambitions of new a might perhaps get a chance to fulfill them. If you are it came to my mind that I should not die, it came from his hand only. I am proud of myself. The day of I am my energy is waiting for the final test. I wish the day may came near the soul. You are complete Bhagat Singh. Okay? ಅದರ ಒಂದು ಅರ್ಥವನ್ನು ತಿಳ್ಕೊಳ್ಳೋಣ. ದ ವಿಲ್ ಆಫ್ ಸ್ಯಾಕ್ರಿಫೈಸ್, ಇದು ಒಂದು ತ್ಯಾಗ. ಇಲ್ಲಿ ಭಗತ್ ಸಿಂಗ್ ವಾಸ್ ಬಾರ್ನ್ ಆನ್ ಸೆಪ್ಟೆಂಬರ್ 27, 1907 ಇನ್ ಕಥಕ್ ಕಲಾನ್ ಪಂಜಾಬ್. ಪಂಜಾಬ್ ರಾಜ್ಯ, ಭಾರತ ಪಂಜಾಬ್ ರಾಜ್ಯದಲ್ಲಿ 1907 ಭಗತ್ ಸಿಂಗ್ ಸೆಪ್ಟೆಂಬರ್ 27, 1907 ಕಥಕ್ ಎಂಬ ಒಂದು ಕಲಾ ಎಂಬ ಸ್ಥಳದಲ್ಲಿ ತಿಳಿಸ್ತಾರೆ. ಈ ಬ್ರಿಟಿಷ್ ಇಂಡಿಯಾ ಈಸ್ ಗ್ರ್ಯಾಂಡ್ ಫಾದರ್, ಆ ಒಂದು ಬ್ರಿಟಿಷರ ಆಡಳಿತ ಭಾರತದಲ್ಲಿ ಸಂದರ್ಭದಲ್ಲಿ ಈಸ್ ಗ್ರ್ಯಾಂಡ್ ಫಾದರ್ ಅವರ ಅಜ್ಜ ಅರ್ಜುನ್ ಸಿಂಗ್, ಫಾದರ್ ಕಿಸನ್ ಸಿಂಗ್ ಆ್ಯಂಡ್ ಅಂಕಲ್ ಅಜಿತ್ ಸಿಂಗ್ ಫಾರ್ ಆಲ್ ಆಕ್ಟಿವಿಟಿ ಇನ್ ಫ್ರೀಡಮ್ ಸ್ಟ್ರಗಲ್. ಇವರೆಲ್ಲ ಅಜ್ಜ ಅಪ್ಪ ಅಂಕಲ್ ಎಲ್ಲರೂ ಏನ್ ಮಾಡ್ತಾರೆ ಅಂದ್ರೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ರು ಅಂದ್ರೆ ಫ್ರೀಡಮ್ ಫೈಟರ್ಸ್ ಆಗಿದ್ದು ಅಂತ ಹೋರಾಟಗಾರರಾಗಿದ್ದು ಅನ್ನುವಂಥದ್ದೇ ಸ್ಟ್ರಗಲ್ ಹೋರಾಟ. ಸೆಕೆಂಡ್ ಮೇನ್ ಯಂಗ್ ಭಗತ್ ಸಿಂಗ್ ಕ್ಯಾನ್ ಇನ್ ಕಾಂಟ್ಯಾಕ್ಟ್ ವಿತ್ ಸಮ್ ವೆಲ್ ನೋನ್ ಪೊಲಿಟಿಕಲ್ ಲೀಡರ್ಸ್ ಲೈಕ್ ಲಾಲಾ ಲಜಪತ್ ರಾಯ್ ಅಂಡ್ ರಾಸ್ ಬಿಹಾರಿ ಬೋಸ್. ವಿ ವಾಸ್ ಸ್ಟಡಿಂಗ್ ಅಟ್ ದ ಲೋಕಲ್ ಡಿ ಎ ವಿ ಸ್ಕೂಲ್ ಇನ್ ಲಾಹೋರ್ ಇನ್ 1916. ಈ ಭಗತ್ ಸಿಂಗ್ ಏನ್ ಮಾಡಿದ್ರು ಅನ್ನೋದ್ರೆ ಇವರು ಹಲವು ಒಂದು ರಾಜಕೀಯ ಒಂದು ನಾಯಕರನ್ನು ಪೊಲಿಟಿಕಲ್ ಲೀಡರ್ಸ್ ಅವರು 1916 ಲಾಹೋರಿನ ಡಿ ಎ ವಿ ಸ್ಕೂಲ್ನಲ್ಲಿ ಓದುವಂತಹ ಸಂದರ್ಭದಲ್ಲಿ ದಯಾನಂದ್ ಆಮ್ಲೋ ವರ್ಣಿಕುಲರ್ ಸ್ಕೂಲ್ ದಯಾನಂದ್ ಆಮ್ಲೋ ವರ್ಣಕುಲರ್ ಸ್ಕೂಲಲ್ಲಿ ಲಾಹೋರ್ನಲ್ಲಿ ಅವ್ರು ಏನ್ ಮಾಡ್ತಾರೆ ಪ್ರಮುಖ ರಾಜಕೀಯ ವ್ಯಕ್ತಿಗಳನ್ನ ಅಲ್ಲಿ ನಾಯಕರನ್ನ ಭೇಟಿ ಮಾಡ್ತಾರೆ. ಇನ್ ರೆಸ್ಪಾನ್ಸ್ ಟು ಮಹಾತ್ಮ ಗಾಂಧಿ ಫಾರ್ ನಾನ್ ಕೋಆಪರೇಷನ್ ಅಗೇನ್ಸ್ಟ್ ಬ್ರಿಟಿಷ್ ರೂಲ್ ಇನ್ 1921 ಭಗತ್ ಸಿಂಗ್ ಲೆಫ್ಟ್ ಸ್ಕೂಲ್ ಅಂಡ್ ಜಾಯಿನ್ಡ್ ದ ನಾರ್ತ್ ಸ್ಕೂಲ್ ಅಟ್ ಲಾಹೋರ್. ಇಲ್ಲಿ 1921 ಮಹಾತ್ಮ ಗಾಂಧೀಜಿಯವರ ಒಂದು ನಾನ್ ಕೋಆಪರೇಷನ್ ಅಂದ್ರೆ ಅಸಹಕಾರ ಚಳವಳಿ, ಈ ಒಂದು ಅಸಹಕಾರ ಗಾಂಧೀಜಿಯವರು ಕರೆ ಕೊಟ್ಟಂತಹ ಅಸಹಕಾರ ಚಳವಳಿಗೆ ಇವರು 1921 ಅವ್ರು ಏನ್ ಮಾಡ್ತಾರೆ
ಲಾಹೋರ್ ಜಾಯಿನ್ ನ್ಯಾಷನಲ್ ಸ್ಕೂಲ್ಗೆ ಅವರು ಸೇರ್ಕೊತಾರೆ, ಲಾಹೋರಿನ ನ್ಯಾಷನಲ್ ಸ್ಕೂಲ್ಗೆ ಅವರು ಸೇರ್ಕೊತಾರೆ. ದಿಸ್ ಸ್ಕೂಲ್ ವಾಸ್ ಅ ಸೆಂಟ್ ಆಫ್ ರೆವಲ್ಯೂಷನರಿ ಆಕ್ಟಿವಿಟೀಸ್. ಈ ಒಂದು ಶಾಲೆಯಲ್ಲಿ ಏನಾಗ್ತದೆ ಅಂದ್ರೆ ಆ ಒಂದು ಕ್ರಾಂತಿಕಾರಿ ಚಟುವಟಿಕೆಗಳು ನಡೆಯುವಂತಹ ಒಂದು ಕೇಂದ್ರವಾಗಿತ್ತು. ಅಷ್ಟು ಅಂದ್ರೆ ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಬೇಕಾದಂತಹ ಒಂದು ಕೆಲವೊಂದು ಚಟುವಟಿಕೆಗಳಲ್ಲಿ ನಡೀತಾ ಇತ್ತು ಅನ್ನುವಂಥದ್ದು. ಹಿ ಕೇಮ್ ಇನ್ ಕಾಂಟ್ಯಾಕ್ಟ್ ವಿತ್ ರೆವಲ್ಯೂಷನರಿ ಸಂಜೆ ಭಗವತಿ ಚರಣ್ ಸುಖದೇವ್ ಹೆಂಡಾದಾಸ್. ಅದೇ ಸಂದರ್ಭದಲ್ಲಿ ಭಗತ್ ಸಿಂಗ್ ಏನ್ ಮಾಡ್ತಾರೆ, ಕೆಲವೊಂದು ಕ್ರಾಂತಿಕಾರಿ ವ್ಯಕ್ತಿಗಳನ್ನ ಅವ್ರೇನ್ ಮಾಡ್ತಾರೆ, ಒಂದು ಸಂಪರ್ಕ ಮಾಡ್ತಾರೆ. ಅವ್ರು ಯಾರು? ಭಗವತಿ ಚರಣ್ ಆ್ಯಂಡ್ ಸುಖದೇವ್ ಅನ್ನುವಂತಹ ಹಲವಾರು ಬೇರೆ ಬೇರೆ ವ್ಯಕ್ತಿಗಳನ್ನ ಈ ಭಗತ್ ಸಿಂಗ್ ಅವರು ಭೇಟಿ ಮಾಡ್ತಾರೆ. ಈ ಬಿಕಾಮ್ ಎ ಮೆಂಬರ್ ಆಫ್ ಹಿಂದೂಸ್ತಾನ್ ರಿಪಬ್ಲಿಕೇಶನ್ ಅಸೋಸಿಯೇಷನ್ ಆಫ್ ದ ರಿವಲ್ಯೂಷನರಿ ಉತ್ತರ ಪ್ರದೇಶ್. ನಂತರ ಉತ್ತರ ಪ್ರದೇಶದಲ್ಲಿರುವಂತಹ ಆ ಹಿಂದೂಸ್ತಾನ್ ರಿಪಬ್ಲಿಕೇಶನ್ ಅಸೋಸಿಯೇಷನ್ಗೆ ಒಬ್ಬ ಸದಸ್ಯರಾಗಿ ಹೊರಹೋಗ್ತಾರೆ. ಅಲ್ಲಿ ಸಹ ಆ ಒಂದು ಹಿಂದೂಸ್ತಾನ್ ರಿಪಬ್ಲಿಕೇಶನ್ ಅಸೋಸಿಯೇಷನ್ ಒಂದು ಮೆಂಬರ್ ಆಗ್ತಾರೆ ಅನ್ನುವಂಥದ್ದು. ವಾರದ ಇನ್ ಫೈವ್ ಗ್ರೌಂಡ್ಸ್ ಆಕ್ಟಿವಿಟೀಸ್ ಇವೆಲ್ಲ ಒಂದು ಚಾಲನೆಯಿಂದ ಏನಂತಂದರೆ ಇವರು ಅನೇಕ ತಜ್ಞರಾದಂತಹ ಕೆಲವೊಂದು ಬೆಂಕಿ ಉಂಟಾಗುವಂತಹ ಬ್ರಾಂಡ್ ಉತ್ಪಾದನೆ ಒಂದು ಆಕ್ಟಿವಿಟೀಸ್ ಮೇಲೆ ಇವರು ಹಲವಾರು ಕಾರ್ಯಗಳನ್ನು ನಾವು ತೊಡಗಿಕೊಳ್ಳಿಸ್ತಾರೆ ತೊಡಗಿಕೊಳ್ತಾರೆ. ದ ರೆವಲ್ಯೂಷನರೀಸ್ ವರ್ ಬ್ರಾಂಡೆಡ್ ಆಸ್ ದ ಟೆರರಿಸ್ಟ್ ಬೈ ದ ಬ್ರಿಟಿಷ್ ಗೌರ್ಮೆಂಟ್. ಈ ಬ್ರಿಟಿಷ್ ಗೌರ್ಮೆಂಟಿನ ಬ್ರಿಟಿಷ್ ಸರ್ಕಾರದ ಮೇಲೆ ಇವರು ಆ ಬ್ರಿಟಿಷ್ ಗೌರ್ಮೆಂಟ್ ಏನು ಮಾಡಿದ್ರೆ ಈ ರೆವಲ್ಯೂಷನರಿ ಆಕ್ಟಿವಿಟೀಸ್ ಪೀಪಲ್ಸ್ ಅನ್ನು ಏನು ಮಾಡಿದ್ರು ಅವರಿಗೆ ಒಂದು ಭಯೋತ್ಪಾದಕರು ಎಂಬಂತಹ ಅಣೆಕಟ್ಟನ್ನು ಕಟ್ಟಿದ್ರು ಅನ್ನೋದ್ರಲ್ಲಿ ನಮ್ಮ ಭಾರತಕ್ಕೆ ಬ್ರಿಟಿಷರ ವಿರುದ್ಧ ಹೋರಾಡುವಂತಹ ರೆವಲ್ಯೂಷನರಿ ಆಕ್ಟಿವಿಟೀಸ್ ಇರುವಂತಹ ಅನೇಕ ಕ್ರಾಂತಿಕಾರಿ ವ್ಯಕ್ತಿಗಳಿಗೆ ಇವರೇನು ಮಾಡಿದ್ರು ಬ್ರಿಟಿಷರು ಅವರು ಭಯೋತ್ಪಾದಕರು ಅನ್ನುವಂತಹ ಅಣೆಕಟ್ಟೆಯನ್ನು ಕಟ್ಟಿದ್ರು. ಗ್ರಾಂಟೆಡ್ ಆಸ್ ದ ಟೆರರಿಸ್ಟ್ ಬೈ ದ ಬ್ರಿಟಿಷ್ ಗೌರ್ಮೆಂಟ್. ದೇ ದಟ್ ದ ಬ್ರಿಟಿಷ್ ರೂಲ್ ವಾಸ್ ದ ಅನ್ಜಸ್ಟ್ ಆಫ್ ದ ಅಪ್ರೆಷಿವ್. ಈ ಇವರು ಏನು ಮಾಡಿದ್ರು ಬ್ರಿಟಿಷರ ವಿರುದ್ಧ ಹೋರಾಡಲಿಕ್ಕೆ ಅವರ ಅನ್ಯಾಯ ಮತ್ತು ದಬ್ಬಾಳಿಕೆ ವಿರುದ್ಧ ಬ್ರಿಟಿಷರ ಒಂದು ನೀತಿ ಅದರ ಒಂದು ದಬ್ಬಾಳಿಕೆ ಅನ್ಯಾಯ ವಿರುದ್ಧ ಹೋರಾಡುವಂಥ ಆ ಒಂದು ಇದು ನಂಬಿಕೆಯನ್ನು ಹೊಂದಿದ್ದರು. Therefore, it was a legitimate on their part to the violence as a weapon of overthrow of the foreigners. Even the British are made, Namo Astravannaki Balasveko, Yenanna, Avaramele, Avandu Nyayamam Tirikuntandre, part to the violence, Avandu Himshaya Mahatkadam Kumantane, Avandu Nyayamam Patrita Sathedide, Avandu Himshaya, Avandu Astravannaki Weapon, They use the bombs and guns to the weapon of the human branch. Andre, bombs, gun, guru, against the British. But they are the establishment. He gave a bomb over the gun, guru. Our main duty model, Andre, our Muslim, from the Masha Polishman, the first thing on the their ideas differ from the Gandhian idea of the freedom movement based on non-violence of Ahimsa. Andre, ಗಾಂಧೀಜಿಯವರ ಒಂದು ಚಳವಳಿಯಲ್ಲಿ ಅವರ ಒಂದು ರೀತಿಯ ಇವು ವಿರುದ್ಧವಾಗಿದ್ದವು. ಏನಂತಂದರೆ ಅಹಿಂಸೆ ಮತ್ತು ಅಸಹಕಾರ ಚಳವಳಿ ಇವು ಎಲ್ಲ ಏನಂತಂದರೆ ಡಿಫರ್ ಅಂದರೆ ಭಿನ್ನವಾಗಿದ್ದವು. ದಿಸ್ ಐಡಿಯಾ ಅವರ ಒಂದು ಕ್ರಾಂತಿಕಾರಿ ಚಟುವಟಿಕೆಗಳನ್ನು ಬೇರೆ, ಮಹಾತ್ಮ ಗಾಂಧೀಜಿಯವರ ಒಂದು ವಿಚಾರಧಾರಣೆ ಬೇರೆ. ಇವರು ಅಹಿಂಸಾ ನೀತಿ ಇದೆ, ಈ ಒಂದು ರೆವಲ್ಯೂಷನರಿ ಆಕ್ಟಿವಿಸ್ಟ್ನ ಜನರು ಹಿಂಸೆಯನ್ನು ಮಾಡಬೇಕು ಅನ್ನುವಂಥವರ ಒಂದು ಐಡಿಯಾ ಆಗಿತ್ತು. ನೆಕ್ಸ್ಟ್ ಫೋರ್ತ್ ಚಾಪ್ಟರ್ ಫೋರ್ತ್ ಪ್ಯಾರ ಭಗತ್ ಸಿಂಗ್ ಈಸ್ ರಿಮೆಂಬರ್ ಟುಡೇ ನಾಟ್ ಓನ್ಲಿ ಹ್ಯಾಸ್ ಎ ಬ್ಲಡ್ ರೆವಲ್ಯೂಷನರಿ ಫಿಗರ್ ಬಟ್ ಆಲ್ಸೋ ಹ್ಯಾಸ್ ಎ ಗ್ರೇಟ್ ಥಿಂಕರ್. ಭಗತ್ ಸಿಂಗ್ ರಿಮೆಂಬರ್ ಟುಡೇ ನಾಟ್ ಓನ್ಲಿ ಎ ಬ್ಲಡ್ ರೆವಲ್ಯೂಷನರಿ ಫಿಗರ್ ಬಟ್ ಆಲ್ಸೋ ಗ್ರೇಟ್ ಥಿಂಕರ್. ಭಗತ್ ಸಿಂಗ್ ಒಬ್ಬ
ಇಂದ ಕ್ರಾಂತಿಕಾರಿಯಾಗಿ ಇಲ್ಲ ಅವನು ಒಬ್ಬ ಏನು ಹೆಸರಾಂತ ಚಿಂತಕನಾಗಿದ್ದ ಅವನು ವಿವಿಧವಾದಂತಹ ಬೇರೆ ಬೇರೆ ವಿಚಾರಗಳನ್ನು ಮಾಡ್ತಿದ್ದ ಯು ಆರ್ ದ ಸ್ಟೆಪ್ ಇನ್ ದ ಬೆಸ್ಟ್ ಟ್ರೆಡಿಷನ್ಸ್ ಆಫ್ ದ ಸೊಸೈಟಿ ಥಾಟ್ ಅವನು ಸಹ ಒಂದು ಸಮಾಜಕ್ಕೆ ಒಂದು ಏನು ಟ್ರೆಡಿಷನ್ಸ್ ಸಂಪ್ರದಾಯಗಳು ಸೋಷಿಯಲಿಸ್ಟಿಕ್ ಸಾಮಾಜಿಕ ವಿಚಾರಧಾರೆಗಳಿಗೆ ಅವರದೇ ಆದಂತಹ ಒಂದು ಒಳ್ಳೆಯ ಹೆಚ್ಚುಗಳನ್ನು ಕೊಡಬೇಕು ಅನ್ನೋದಾದ ಆಶಯವಿತ್ತು ದ ಥಿಯರಿ ಅಡ್ವೊಕೇಟೆಡ್ ದ ಕಲೆಕ್ಟಿವ್ ಆಫ್ ಸ್ಟೇಟ್ ಓನರ್ಶಿಪ್ ಅಟ್ ದ ಮೀನ್ಸ್ ಆಫ್ ದ ಪ್ರೊಡಕ್ಷನ್ ಇಲ್ಲಿ ವಿವಿಧ ತರಹದಂತಹ ಓನರ್ಶಿಪ್ ನಾಯಕತ್ವಗಳು ಕೆಲವೊಂದು ಕಾನೂನುಗಳನ್ನು ಕಲೆಕ್ಟ್ ಮಾಡಿ ಅವುಗಳನ್ನು ಉತ್ತಮವಾದ ನಾಯಕತ್ವಗಳನ್ನು ಪ್ರೊಡಕ್ಟ್ ಮಾಡಲು ಉತ್ಪಾದಿಸಬೇಕು ಅನ್ನೋದಾಗಿತ್ತು ಅಂಥವ್ರು ಯಾರ್ಯಾರು ಲೇಬರ್ಗಳು ಆಗಿರ್ಬೋದು ಲ್ಯಾಂಡ್ ಭೂಮಿ ಲೇಬರ್ ಆ್ಯಂಡ್ ಕ್ಯಾಪಿಟಲ್ ಇಂಥವ್ರುಗಳಿಗೆ ಹೆಚ್ಚು ನಾವು ಅವರಿಗೆ ಕೆಲವು ವಿಚಾರಧಾರೆಗಳನ್ನು ಬಳಸುವಂಥ ವ್ಯವಸ್ಥೆಯನ್ನು ಮಾಡಿರುವಂಥದ್ದು ದಿಸ್ ಈಸ್ ಬಾರ್ ಔಟ್ ಇನ್ ದ ಮೆಮರಸ್ ಲೆಟರ್ಸ್ ಹೀಗಾಗಿ ಅವರು ತಮ್ಮದೇ ಆದಂಥ ಹಲವಾರು ಪತ್ರಗಳನ್ನು ಬರ್ತಾ ಹೋಗ್ತಾರೆ ದ ಪಾಂಪ್ಲೆಟ್ಸ್ ಆ್ಯಂಡ್ ಆರ್ಟಿಕಲ್ಸ್ ಪಾಂಪ್ಲೆಟ್ಸ್ಗಳು ಆರ್ಟಿಕಲ್ಸ್ಗಳು that he wrote in the course of short but turbulent life in prison ಹೀಗೆ ಪುಷ್ಪಿತವಾದಂತಹ ವಾತಾವರಣದಲ್ಲಿ ಹಲವಾರು ನಮ್ಮನೆಯಂತಹ ಗುಪ್ತವಾದಂತಹ ಕೆಲವೊಂದು ಆರ್ಟಿಕಲ್ಗಳನ್ನು ಇವರು ಬರೆಯುವಂತಹ ಒಂದು ವ್ಯವಸ್ಥೆ ಮಾಡಿಕೊಳ್ಳುತ್ತದೆ ಈ ರೋಡ್ ದಟ್ ರವಿಶಿ ಡೋಸ್ ನಾಟ್ ಮೇ ವೈಲನ್ ಬಟ್ ದ ಸ್ಪಿರಿಟ್ ಆಫ್ ಫ್ರೀಡಮ್ ದ ಲಾಂಗಿಂಗ್ ಫಾರ್ ಎ ಚೇಂಜ್ ಆಫ್ ಆರ್ ಬೆಟರ್ ಇವರು ಅಂದರೆ ಈ ಕ್ರಾಂತಿಕಾರಿ ಹೋರಾಟವು ಬರೀ ಏನು ದಬ್ಬಾಳಿಕೆಯನ್ನು ಮಾಡುವಂಥದ್ದಲ್ಲ ಹೋರಾಟ ಮಾಡುವಂಥದ್ದಲ್ಲ ಇಲ್ಲಿ ಆ ಒಂದು ಸ್ವತಂತ್ರ ಹೋರಾಟಕ್ಕೆ ಸ್ಪಿರಿಟ್ ಸ್ಫೂರ್ತಿಯನ್ನು ಕೊಡುವಂತಹ ಒಂದು ವ್ಯವಸ್ಥೆಯನ್ನು ಈ ಭಗತ್ ಸಿಂಗ್ ಅವರು ಮಾಡ್ತಾ ಇದ್ರು ಇದೆಲ್ಲ ಚೇಂಜ್ ಮಾಡಬೇಕು ಇದು ಸ್ವಲ್ಪ ಬದಲಾವಣೆ ಮಾಡಬೇಕು ಅನ್ನೋದು ಅವರ ಆಶೆ ಇರುತ್ತೆ ದ ಇನ್ಸಿಡೆಂಟ್ ಅಂತ ಬ್ರಾಟ್ ಎ ಟೋಟಲ್ ಚೇಂಜ್ ಇನ್ ದ ಲೈಫ್ ಆಫ್ ಭಗತ್ ಸಿಂಗ್ ವಾಸ್ ಎ ಕಟಾಫ್ ಅಟ್ಯಾಕ್ ಬೈ ದ ಪೊಲೀಸ್ ಆಫ್ ಬೆಟರ್ ಫ್ರೀಡಮ್ ಫೈಟರ್ ಲಾಲ್ ಲಜಪತ್ ರಾಯ್ ಆಂಟಿ ಪೊಲೀಸ್ ಪ್ರೊಸಿಷನ್ ಇವರ ಒಂದು ಮನಸ್ಸಿನ ಮೇಲೆ ಒಂದು ಅಪಾರವಾದ ಪರಿಣಾಮ ಬರುತ್ತೆ ಅಂದರೆ ಲಾಲ ಲಜಪತ್ ರಾಯ್ ಅವರ ನೇತೃತ್ವದಲ್ಲಿ ಒಂದು ಮೆರವಣಿಗೆ ಹೋಗ್ತಾ ಇರುತ್ತೆ ದ ಇನ್ಸಿಡೆಂಟ್ ಆ ಒಂದು ಘಟನೆ ಏನಾಗ್ತದೆ ಒಂದು ಟೋಟಲ್ ಚೇಂಜ್ ಇನ್ ದ ಲೈಫ್ ಆಫ್ ಭಗತ್ ಸಿಂಗ್ ಆ ಒಂದು ಮೆರವಣಿಗೆಯಲ್ಲಿ ಏನಾಗ್ತದೆ ಅಂತಂದ್ರೆ ದ ಬಟರ್ ಅಟ್ಯಾಕ್ ಬೈ ದ ಪೊಲೀಸ್ ಫ್ರೀಡಮ್ ಫೈಟರ್ ಲಾಲ ಲಜಪತ್ ರಾಯ್ ಆ್ಯಂಡ್ ಪೊಲೀಸ್ ಪ್ರೆಷನ್ ಲಾಲ ಲಜಪತ್ ರಾಯ್ ಏನು ಮಾಡ್ತಾರೆ ಕೊಲ್ಲಲ್ಪಡ್ತಾದರೆ ಒಬ್ಬ ಬ್ರಿಟಿಷ್ ಇಕಾಟ್ ಏನು ಮಾಡ್ತಾರೆ ಲಾಲ ಲಜಪತ್ ರಾಯ್ ಅವರನ್ನು ಕೊಲ್ಲಿಸಲ್ಪಡ್ತಾರೆ ಆ ಸಂದರ್ಭದಲ್ಲಿ ಆ ಒಂದು ಘಟನೆ ಯುದ್ಧ ಪರಿಣಾಮವನ್ನು ಬೀರ್ತಾಗುತ್ತೆ ಇಟ್ ದ ರಿಸಲ್ಟೆಡ್ ಇನ್ ದ ಡೆತ್ ಆಫ್ ಲಾಲ ಲಜಪತ್ ರಾಯ್ ನವೆಂಬರ್ 1728 ಇನ್ ಲಾಹೋರ್ ಲಾಹೋರಿನ 17 ನವೆಂಬರ್ 1928 ಈ ಲಾಲ ಲಜಪತ್ ರಾಯ್ ಮಾತ್ರ ಅವರ ಒಂದು ರಾಟಿ ಏಟಿಗೆ ಒಳಗಾಗಿ ಮರಣವನ್ನು ಹೊಂದುತ್ತಾರೆ ಭಗತ್ ಸಿಂಗ್ ಡಿಟರ್ಮೈನ್ಡ್ ಟು ಅವೆಂಜ್ ಲಾಲ ಲಜಪತ್ ರಾಯ್ಸ್ ಡೆತ್ ಸೋ ಇನ್ ದ ಬ್ರಿಟಿಷ್ ಆಫೀಸಿಯಲ್ ರೆಸ್ಪಾನ್ಸಿಬಲ್ ಫಾರ್ ದ ಕಿಲ್ಲಿಂಗ್ ಡೆಪ್ಯೂಟಿ ಇನ್ಸ್ಪೆಕ್ಟರ್ ಜನರಲ್ ಸ್ಕಾಟ್ ಈ ಒಂದು ವಿಚಾರ ಏನಾಗುತ್ತೆ ಅಂದರೆ ಭಗತ್ ಸಿಂಗ್ ಅವರ ದೊಡ್ಡ ಪರಿಣಾಮ ಬರುತ್ತದೆ ಭಗತ್ ಸಿಂಗ್ ಏನು ಮಾಡ್ತಾರೆ ಯಾರು ಲಾಲ ಲಜಪತ್ ರಾಯನ್ನು ಕೊಲಿಸಲ್ಪಟ್ಟರೋ ಆ ಒಂದು ಬ್ರಿಟಿಷ್ ಅಧಿಕಾರಿಯಾದಂತಹ ಡೆಪ್ಯೂಟಿ ಇನ್ಸ್ಪೆಕ್ಟರ್ ಜನರಲ್ ಸ್ಕಾಟ್ ಅನ್ನುವಂತಹ ಒಬ್ಬ ಅಧಿಕಾರಿಯನ್ನು ಕೊಲ್ಲಬೇಕು ಅನ್ನುವಂತಹ ಒಂದು ವಿಚಾರಕ್ಕೆ ಒಳಗಾಗ್ತಾರೆ ಈ ಸಾರ್ಟ್ ಆಫ್ ಅಸ್ಟೆನ್ ಸುಪರ್ಡೆಂಟ್ ಆ್ಯಂಡ್ ದ ಸರೆಂಡರ್ಸ್ ಹೀಗೆ ಅಂತಹ ಒಬ್ಬ ಅಧಿಕಾರಿಯನ್ನು ಕೊಲಿಸಬೇಕು ಅನ್ನೋದು ಈ ಸಾರ್ಟ್ ಆಫ್ ಕೊಲ್ಲಬೇಕಂತ ಅಸ್ಟೆನ್ ಸುಪರ್ಡೆಂಟ್ ಸ್ಟ್ಯಾಂಡರ್ಸ್ ದ ಮಿಸ್ಟೇಕ್ ಇನ್ ದ ಸ್ಪಾಟ್ ಇಲ್ಲಿ ಏನು ಮಾಡ್ತಾರೆ ಭಗತ್ ಸಿಂಗ್ ಆ ಸ್ಕಾಟ್ ಅನ್ನುವಂತಹ ವ್ಯಕ್ತಿಯನ್ನು ಕೊಲ್ಲುವುದರ ಬದಲಾಗಿ ಇಲ್ಲಿ ಅಸ್ಟೆಂಟ್ ಸುಪ್ರಿಂಟೆಂಡ್ ಸೂರ್ಯನ್ ಸ್ಟ್ಯಾಂಡರ್ಸ್ ಅನ್ನುವಂತಹ ವ್ಯಕ್ತಿಯನ್ನು ಇಲ್ಲಿ ಕೊಲ್ಲಲ್ಪಡ್ತಾರೆ ನೋಡಿ ಯಾವ ಥರ ತಾವು ಸ್ಪಾಟ್ ಅವರೇ ಅಂತ ಅಂದ್ಕೊಂಡು
ನೇಷನ್ ಫ್ರಾಮ್ ದ ಡೀಪ್ ಸ್ಲಂಬರ್. ಇಲ್ಲಿ ಆ ಬಾಂಬ್ ಹಾಕುವ ತಕ್ಷಣ ಒಂದು ಶಬ್ದವನ್ನು ಮಾಡ್ತೀವಿ. ಆ ಶಬ್ದ ಏನಂತಂದ್ರೆ, ಇವತ್ತು ಭಾರತೀಯರು ಬ್ರಿಟಿಷರ ಗುಲಾಮರಾಗಿರುವ ಭಾರತೀಯರು ಇಡೀ ರಾಷ್ಟ್ರದ ಜನರು ಏನು ಮಾಡ್ತಂದ್ರೆ ದೀರ್ಘವಾದ ನಿದ್ದೆಯನ್ನು ಮಲಗಿದ್ದು, ಆ ನಿದ್ದೆಯನ್ನು ಮಲಗಿದಂತಹ ಜನರನ್ನ ಎಬ್ಬಿಸುವಂತಹ ಒಂದು ಕ್ರಾಂತಿ ಪ್ರಾರಂಭವಾಯಿತು ಅನ್ನುವಂತಹ ಸೂಚನೆಯನ್ನು ಇಲ್ಲಿ ಕೊಡ್ತಾ ಇದೆ. ಬ್ರಿಟಿಷ್ ಅವನ ಒಂದು ಭಗತ್ ಸಿಂಗ್ ಅವರ ಆಕ್ರಮಣಕಾರಿ ಚಟುವಟಿಕೆಗಳು ಪರಿಗಣಿಸಿ ಅವರು ಪ್ರಯತ್ನ ಮಾಡ್ತಾ ಇದ್ರು ಈ ಬೇರೆ ವ್ಯಕ್ತಿಗಳನ್ನು ಬರಲಿ ಅನ್ನುವಂಥ ವಿಚಾರ ಬ್ರಿಟಿಷ್ ಕೋರ್ಟ್ ಇನ್ ಇಂಡಿಯಾ ಅವಾರ್ಡೆಡ್ ಡೆತ್ ಸೆಂಟೆನ್ಸ್, ಅವನಿಗೆ ಒಂದು ಮರಣದಂಡನೆ ವಿಧಿಸಲಿಕ್ಕೆ ಹೋಗುತ್ತದೆ. ಈ ಒಂದು ಮರಣದಂಡನೆ ಶಿಕ್ಷೆ ಅನುಭವಿಸುವಂತಹ ಸಂದರ್ಭ ಡೆತ್ ಡಿಡ್ ನಾಟ್ ಡೆಟರ್ ಭಗತ್ ಸಿಂಗ್ ಸಾವಿಗೆ ಅವತ್ತಿಗೂ ಹೆದರಲಿಲ್ಲ, ಹೆದರುವರಲ್ಲ. He kept the spark of freedom and he wrote the letter to the editor in the jail cell. ಇವ್ರು ಏನ್ ಮಾಡ್ತಾ ಎದುರೇ ಇದ್ರು ಸಹ ಅವರು ಜೈಲಿನಲ್ಲಿ ಮುಚ್ಚಿಕೊಂಡು ಸ್ವಾತಂತ್ರ್ಯದ ಕಿಡಿಯನ್ನು ಮುಂದುವರಿಸುವಂತ ಹತ್ತಿಸುವಂತ ಕೆಲಸವನ್ನ ಅನೇಕ ಪತ್ರಗಳನ್ನು ಬರೆಯುವಂತಹ ಒಂದು ವ್ಯವಸ್ಥೆಯನ್ನು ಮಾಡ್ತಂದ್ರೆ ಆಟ ಲೆಟರ್ಸ್ ರಿಟನ್ ಫ್ರಮ್ ದ ಜೈಲ್ ಸೆಲ್ ದಸ್ ಹಿ ಪ್ರೌಡ್ that the value of a man lies not in what he is capable of receiving but in what he is capable of giving. ಹೀಗೆ ಒಂದು ಅಸಾಮಾನ್ಯವಾದಂತಹ ಕೆಲಸವನ್ನು ಮನುಷ್ಯ ಹೇಗೆ ಇದು ಮಾಡಬೇಕು ಅನ್ನುವಂಥ ವಿಚಾರವನ್ನು ಪತ್ರದಲ್ಲಿ ತಿಳಿಸ್ತಾ ಹೋಗ್ತಾರೆ. ಟು ದ ಲೆಟರ್ಸ್ ಎರಡು ಪತ್ರಗಳು ಬರ್ತಾರೆ. ದಟ್ ದ ರೋಡ್ ಒನ್ ಆಫ್ ಹಿ ಫೆಲೋ ಫ್ರೀಡಮ್ ಫೈಟರ್ಸ್ ಆ್ಯಂಡ್ ಅದರ್ ಆ್ಯಂಡ್ ಬ್ರದರ್ ಒಂದು ಸ್ವತಂತ್ರ ಹೋರಾಟಗಾರರಿಗೆ ಒಂದು ಬಂದರೆ ಇನ್ನೊಂದು ತನ್ನ ಬ್ರದರ್ಗೆ ಕೆಲವು ವಾಟ್ ಕೈಂಡ್ ಆಫ್ ಫ್ರೀಡಮ್ ಫೈಟರ್ ಇದು ಏನು ಅನ್ನುವಂಥ ದ ಸೈಯದ್ ಭಗತ್ ಸಿಂಗ್ ವಾಲ್ ಪತ್ರಗಳನ್ನು ಇಲ್ಲಿ ಬರ್ತಾರೆ. ಅದನ್ನೇ ಪತ್ರ ಏನು ಬರೋದು ಅನ್ನುವಂಥದ್ದನ್ನು ಈಗ ನಾನು ಓಕೆ ಲೆಟರ್ ಫಸ್ಟ್ ಭಗತ್ ಸಿಂಗ್ ಲಾಸ್ಟ್ ಲೆಟರ್ ಬಿ ಬದುಕೇಶ್ವರ ದತ್ತ ಸೆಂಟ್ರಲ್ ಜೈಲ್ ಲಾಹೋರ್ 21 March 1921. ಡಿಯರ್ ಬ್ರದರ್ ಓ ಸಹೋದರ 1921 March 21 ಸೆಂಟ್ರಲ್ ಲಾಹೋರ್ನಿಂದ ಸೆಂಟ್ರಲ್ ಜೈಲ್ ಲಾಹೋರ್ನಿಂದ ಒಂದು ಪತ್ರ ಬರ್ತಾರೆ. ದ ಜಡ್ಜ್ಮೆಂಟ್ ಹ್ಯಾಸ್ ಬೀನ್ ಡಿಲಿವರ್ಡ್ ಐ ಆಮ್ ಕಂಡಮೆಂಡೆಡ್ ಇನ್ ದ ಡೆತ್ ಇನ್ ದಿಸ್ ಸೆಲ್ಸ್ ದ ಬಿಸೈಡ್ಸ್ ಮೈಸೆಲ್ಫ್ ದೇ ಆರ್ ಮೆನಿ ಅದರ್ ಪ್ರೆಸೆನ್ಸ್ ಪರ್ಸನ್ಸ್ ಹೂ ಆರ್ ವೇಟಿಂಗ್ ಟು ಬಿ ಹ್ಯಾಂಗ್ ದ ಓನ್ಲಿ ಪ್ರೇಯರ್ ಆಫ್ ದೇಸ್ ಪೀಪಲ್ಸ್ ಆರ್ ದಟ್ ಸಮ್ ಹೌ ಟು ಅದರ್ಸ್ ದೇ ಮಸ್ಟ್ ಎಸ್ಕೇಪ್ ದ ನೋಸ್. ಇಲ್ಲಿ ಅವರ ಸಹೋದರಿಗೆ ಒಂದು ಪತ್ರವನ್ನು ಬರ್ತಾ ಇದ್ದಾರೆ. ಜಡ್ಜ್ಮೆಂಟ್ ಹ್ಯಾವ್ ಬಿನ್ ಡಿಲಿವರ್ ಈಗ ಏನು ಕೆಲವೇ ದಿನದಲ್ಲಿ ಒಂದು ಏನು ಜಡ್ಜ್ಮೆಂಟ್ ತೀರ್ಪು ಹೊರಬಿಡುವಂತಹ ಚಾನ್ಸಸ್ ಇದೆ. ಐ ಆಮ್ ಕಂಡಮೆಂಡೆಡ್ ಆಫ್ ದ ಡೆತ್ ನನಗೆ ಇಂಥ ದೇಶ ಈ ಒಂದು ಕೋಣೆಯಲ್ಲಿ ನನಗೆ ಒಂದು ದಂಡ ಅನ್ನೋದು ಮರಣದಂಡ ಅನ್ನೋದು ಬಹಳ ನಿಷಿದ್ಧವಾಗಿದೆ. ಬಿಸೈಡ್ ಮೈ ಸೆಲ್ಫ್ ಅದು ನನ್ನ ಆತ್ಮಕ್ಕೂ ಸಹ ಗೊತ್ತಾಗಿದೆ. ದೇರ್ ಆರ್ ಮೆನಿ ಅದರ್ ಪರ್ಸನ್ಸ್ ಹೂ ಆರ್ ವೇಟಿಂಗ್ ಟು ದಿ ಹ್ಯಾಂಡ್ ಹಲವಾರು ವ್ಯಕ್ತಿಗಳು ಏನು ಮಾಡ್ತಾರೆ ಇನ್ನು ಕೆಲವೇ ಹೊತ್ತಿನಲ್ಲಿ ನಾವು ನೇಣಿಗೆ ಶರಣಾಗ್ತದೀವಿ ಅದರಿಂದ ತಪ್ಪಿಸಿಕೊಳ್ಳುವುದು ಹೇಗೆ ಅನ್ನುವಂಥದ್ದನ್ನು ಓನ್ಲಿ ಪ್ರಯರ್ ಆಫ್ ದೇ ಪೀಪಲ್ ಹ್ಯಾಡ್ ಸಮ್ ಅದರ್ಸ್ ದೇ ಮಸ್ಟ್ ಎಸ್ಕೇಪ್ ಫಾರ್ ಅದರ್ಸ್ ಇದರಿಂದ ಬಾಲಕರು ಹೇಗೆ ಅನ್ನುವಂಥದ್ದನ್ನು ಏನು ಮಾಡ್ತಾರೆ ಕೆಲವರು ಆ ದೇವರಿಗೆ ಏನು ಮಾಡ್ತಾರೆ ಅಂತಂದರೆ ಪ್ರಾರ್ಥನೆ ಮಾಡಿಕೊಡ್ತಾರೆ. ಪರ್ ಐ ಆಮ್ ದ ಓನ್ಲಿ ಮ್ಯಾನ್ ದ ಆಕೆಸ್ಟ್ ದೆಮ್ ಹೂ ಇಸ್ ಎಕ್ಸೆಪ್ಟ್ ನಾನು ಮರಣ ಒಬ್ಬನೇ ಏನು ಮಾಡ್ತಾನೆ ಇದನ್ನು ತುಂಬ ಹೃದಯದಿಂದ ಕಾಯ್ತಾ ಇದ್ದೀನಿ ಈ ಒಂದು ದಿನ ನನಗೆ ಬರಲಿ ಅನ್ನೋದು ಕಾಯ್ತಾ ಇದ್ದೀನಿ ಏನೊಂದು ವೇಟಿಂಗ್ ಫಾರ್ ದ ಡೇ ವೆನ್ ಐ ವಿಲ್ ಫಾರ್ಚುನೇಟ್ ಎನಫ್ ಟು ಎಂಬ್ರೇಸ್ ಆಫ್ ದ ವರ್ಲ್ಡ್ಸ್
my dear. ಇದು ಅದೃಷ್ಟ. ಈ ಒಂದು ಇದರಿಂದ ನಮಗೆ ಏನಾಗ್ತದೆ, ತುಂಬ ಒಂದು ಎಂಬ್ರಾಸ್ ಆಗುತ್ತದೆ. ವೇಟಿಂಗ್ ಫಾರ್ ದ ಡೇ ವಿಲ್ ಬಿ ದ ಫಾರ್ಚೂನ್ ಆಫ್ ದ ಏನ್ ಆಫ್ ಎಂಬ್ರಾಸ್ ದ ಗರ್ಲ್ಸ್ ಫಾರ್ ದ ಹೇರ್. ಐ ವಿಲ್ ಕ್ಲೈಮ್ ದ ಬಾಕ್ಸ್ ಗ್ಲಾಡ್ಲಿ ಅಂಡ್ ನನಗೆ ಜೈಲನ್ನು ಇರಬಹುದು ತುಂಬ ಸಂತೋಷವಾಗುತ್ತದೆ. ಶೇರ್ ಆಫ್ ದ ವರ್ಲ್ಡ್ ವಿತ್ ದ ಹೌ ಫೇವರಿಂಗ್ ಆಫ್ ದ ರಿಚ್ ಮೆನಿಸ್ ಕ್ಯಾನ್ ಸ್ಯಾಕ್ರಿಫೈಸ್ ದೆಮ್ಸೆಲ್ಸ್ ಫಾರ್ ದ ಕಾಸ್ ಆಫ್ ದ ನೇಷನ್. ರಾಷ್ಟ್ರದ ಒಂದು ಸ್ವಾತಂತ್ರ್ಯಕ್ಕೋಸ್ಕರ ಈ ಭಾರತೀಯರು ಈ ಜೈಲು ಮರಣವನ್ನು ಕೊಟ್ಟು ಸಾವರವರು ಅದನ್ನು ಸಂತೋಷದಿಂದ ಅನುಭವಿಸ್ತಾರ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಾಗಲಿ ಅನ್ನುವಂತಹ ವಿಚಾರವನ್ನು ಅವರು ತಿಳಿಸ್ತಾರೆ. ಐ ಆಮ್ ಕಂಡಮ್ಯಾಂಡೆಡ್ ಟು ದ ಡೆತ್. ಈ ದಂಡನೆ ನಿಮಗೆ ಸಾಧ್ಯ, ಬಟ್ ಯು ಆರ್ ಸೆಂಟೆನ್ಸ್ ಇನ್ ದ ಟ್ರಾನ್ಸ್ಫಾರ್ಮೇಶನ್ ಯುವರ್ ಲೈಫ್. ಇನ್ನು ನೀನು ಜೀವನ ಪೂರ್ತಿ ನೀವು ಈ ಒಂದು ದೇಶದ ಜನರು ಎಲ್ಲರೂ ನೀವೇನು ಮಾಡ್ತೀರಾ, ಎಲ್ಲ ಶಿಕ್ಷೆಗೆ ಸತ್ತು ಸಹ ಇದ್ರೂ ಸಹ ಸತ್ತಂಗೆ ಬದುಕ್ತಾ ಇದ್ದೀರಾ. ಯು ವಿಲ್ ಲಿವ್ ಆ್ಯಂಡ್ ವಿಲ್ ಬಿ ಲಿವಿಂಗ್ ವಿಲ್ ಯು ಹ್ಯಾವ್ ದ ಸೋಲ್ ಆ್ಯಂಡ್ ದ ವರ್ಲ್ಡ್ ಕ್ಯಾನ್ ದ ರಿಚ್ನರಿ ನಾಟ್ ಓನ್ಲಿ ಡೈ ಫಾರ್ ಐಡಿಯಾಸ್ ಬಟ್ ಕ್ಯಾನ್ ಇ ಪ್ಲೇಸ್ ಎವ್ರಿ ಕಾಲಮಿನಿಟಿ. ಈ ಒಂದು ವಿಪತ್ತಿನಿಂದ ನೀವೆಲ್ಲ ಪಾರಾಗಬೇಕು ಅಂತಂದರೆ ಇಲ್ಲಿರುವಂತಹ ಈ ಕ್ರಾಂತಿಕಾರಿ ಚಟುವಟಿಕೆಗಳನ್ನು ನೀವು ನಡೆಸಬೇಕಾಗಿದೆ. ಡೆತ್ ನಾಟ್ ಬಿ ಮೀನ್ಸ್ ಬಟ್ ಎಸ್ಕೇಪ್ ಇಂದ ಓನ್ಲಿ ಡಿಫಿಕಲ್ಟ್. ಸಾವು ಒಳ್ಳೆಯದು, ಎಸ್ಕೇಪ್ ಆಗೋದ್ರಿಂದ ಅದರಿಂದ ಬಹಳ ನೋವನ್ನು ಅನುಭವಿಸ್ತದೆ ಅನ್ನೋದು. ದೋಸ್ ರೆವಲ್ಯೂಷನರೀಸ್ ಹೂ ಲಿವ್ ಬಿ ಚಾನ್ಸ್ ಎಸ್ಕೇಪ್ ವಿತ್ ಗಾಸ್ ಫೋರ್ ದ ಲಿವ್ ಆ್ಯಂಡ್ ಸೋ ಟು ದ ವರ್ಲ್ಡ್ ದಟ್ ದೇ ಕ್ಯಾನ್ ನಾಟ್ ಓನ್ಲಿ ಎಂಬ್ರಾಸ್ ಗಾಸ್ ಫಾರ್ ದ ಐಡಿಯಾಸ್ ಬಟ್ ಆಲ್ಸೋ ಬಿಯರ್ ಆಫ್ ವರ್ಸ್ಟ್ ಟೈಪ್ ಆಫ್ ದ ಟಾಸ್ ಹಿಂಗ್ಸ್ ದ ಲಾಸ್ ಬಿಟ್ವೀನ್ ಪ್ರೆಸೆನ್ಸ್. ಅಂದರೆ ಭಾರತೀಯರು ಸ್ವಾತಂತ್ರ್ಯಕ್ಕೋಸ್ಕರ ಇಡೀ ರಾತ್ರಿ ಕತ್ತಲೆ ಕೋಣೆಯಲ್ಲಿ ಜೀವನವನ್ನು ಮಾಡುವುದು ಗೊತ್ತು, ಟೈಮ್ ಬಂದಾಗ ತಮ್ಮ ಪ್ರಾಣವನ್ನೇ ಪಡೆದುಕೊಂಡು ಹೋರಾಡುವಂತಹ ಒಂದು ಭಾರತೀಯರು ಅನ್ನೋದು ಇಡೀ ಪ್ರಪಂಚಕ್ಕೆ ಗೊತ್ತಾಗಲಿ ಅನ್ನುವಂಥದ್ದನ್ನು ಇಲ್ಲಿ ಈ ಒಂದು ಪತ್ರದಲ್ಲಿ ತನ್ನ ಸಹೋದರಿಗೆ ಅಂದರೆ ಜೈ ಹಿಂದ್ ಯುವರ್ ಭಗತ್ ಸಿಂಗ್ ಅನ್ನುವಂಥದ್ದು. ನೆಕ್ಸ್ಟ್ ಸೆಕೆಂಡ್ ಡೇ ಸೆಕೆಂಡ್ ಎಲ್ ಸಿ ಸಿ ಕನ್ವೆಂಟ್ಸ್ ಲಾ ಓಕೆ 22 March 1931. ಕಮಾಂಡರ್ಸ್ ಸಹಚರರು ದ ಡಿಸೈರ್ ಟು ಲಿವ್ ದ ನ್ಯಾಚುರಲ್ ಇಟ್ ಈಸ್ ಇನ್ ಮೀ ಆಲ್ಸೋ ಐ ಡೋಂಟ್ ನಾಟ್ ವಾಂಟ್ ಟು ದ ಕ್ಯಾನ್ಸಲ್ ಇಟ್ ಬಟ್ ಇಟ್ ದ ಕಂಡೀಷನಲ್ ಆಂಡ್ ಡೋಂಟ್ ವಾಂಟ್ ಇಟ್ ಯು ಆಸ್ ಎ ರಿಜಿನಲ್ ಆಫ್ ದ ಅಂಡರ್ ರಿಸ್ಟ್ರಿಕ್ಷನ್ಸ್. ಇವತ್ತು ನನ್ನ ಅವರ ಗೆಳೆಯರು ಹೇಳ್ತಾನೆ ಭಗತ್ ಸಿಂಗ್ ಹೇಳ್ತಾರೆ ದ ಡಿಸೈರ್ ಡಿಸೈರ್ ಮೀನ್ಸ್ ಬೇಕ್ ಲಿವ್ ಇನ್ ನ್ಯಾಚುರಲ್ ನಿಮ್ಮಂತೆ ನನಗೂ ಸಹ ಸಹಜವಾಗಿ ಬದುಕಬೇಕೆನ್ನುವಂಥ ಆಸೆ ಇದೆ ಬಟ್ ವಾಂಟ್ ದ ಕಂಟಾಕ್ ಆಫ್ ಬಟ್ ಕಂಡೀಷನಲ್ ಆದರೆ ಅದು ನಿರ್ಬಂಧವಾಗಿ ನಾನು ಬದುಕಲಿಕ್ಕೆ ಸಾಧ್ಯ ಇಲ್ಲ. ನಾನು ಐ ಡೋಂಟ್ ವಾಂಟ್ ಲಿವ್ ಇನ್ ದ ಪ್ರಿಜನಲ್ ಅಂಡರ್ ದ ರಿಸ್ಟ್ರಿಕ್ಷನ್ಸ್ ಎಂಬ ಕೈದಿಯಾಗಿ ಅವರ ಇದರಲ್ಲಿ ನಾನು ಬದುಕಲಿಕ್ಕೆ ಆಗೋದಿಲ್ಲ ಅನ್ನೋದು. ಮೈ ನೇಮ್ ಹ್ಯಾನ್ ಬಿಕಮ್ ಎ ಸಿಂಬಲ್ ಆಫ್ ಇಂಡಿಯನ್ ರೆವಲ್ಯೂಷನ್. ನನ್ನ ಹೆಸರು ಒಂದು ಬ್ರಿಟಿಷ್ ವಿರುದ್ಧ ಹೋರಾಡುವಂತಹ ಭಾರತದ ಒಂದು ಸ್ವಾತಂತ್ರ್ಯ ಕ್ರಾಂತಿಯಾಗಿ ಹೊರಹೊಮ್ಮಿ ದ ಚಿಹ್ನೆಯಾಗಿ ಸಿಂಬಲ್ ಆಫ್ ಇಂಡಿಯನ್ ರೆವಲ್ಯೂಷನ್ ಚಿಹ್ನೆ ದ ಐಡಿಯಲ್ಸ್ ಆಫ್ ದ ಸ್ಯಾಕ್ರಿಫೈಸ್ ಆ ಒಂದು ಆದರ್ಶಗಳಿಗೆ ನನ್ನ ಜೀವನ ತ್ಯಾಗವನ್ನು ಮಾಡುವಂತಹ ಸ್ವಾತಂತ್ರ್ಯಕ್ಕಾಗಿ ರೆವಲ್ಯೂಷನ್ ಕ್ರಾಂತಿಗೆ ತ್ಯಾಗವನ್ನು ಮಾಡ್ತೀನಿ ಯಾವುದರ ರೆವಲ್ಯೂಷನ್ ಈ ಒಂದು ಎತ್ತರಕ್ಕೆ ಹೋಗಿ ನಮ್ಮ ಇಂಡಿಯಾದ ಹೆಸರು ನಾವು ಅಂತ ದ ಹೈ ಬಿಹೈಂಡ್ ವಿಚ್ ವಿಲ್ ನೆವರ್ ಏಬಲ್ ಟು ರೈಸ್ ಆಫ್ ದ ಲಿವ್ ಟುಡೇ ಪೀಪಲ್ ಡು ನಾಟ್ ನವ್ ಮೈ ವೀಕ್ನೆಸ್. ಇವತ್ತು ನನ್ನ ಭಾರತೀಯ ಜನರಿಗೆ ನನ್ನ ದೌರ್ಬಲ್ಯಗಳು ಏನು ನಿಮಗೆ ಗೊತ್ತಿಲ್ಲ. ಇಫ್ ಯು ಎಸ್ಕೇಪ್ ಯೋರ್ಸ್ ದ ವೀಕ್ನೆಸ್ ವಿಲ್ ಕಮ್ ದ ಬಿಫೋರ್ ದೆಮ್ ಆ್ಯಂಡ್ ದ ಸಿಂಬಲ್ ಆಫ್ ರೆವಲ್ಯೂಷನ್ ವಿಲ್ ದ ಕ್ರೈಮ್ ಸ್ಟ್ರಿಕ್ ದ ಪರ್ ಹ್ಯಾವ್ ಟು ಮೀನ್ ದ ವಾನಿಶ್ ಆರ್ ಟುಗೆದರ್. ಅಕಸ್ಮಾತ್ ನಾನು ಈ ಒಂದು ಕೈ ಜೈಲಿಗೆ ತಪ್ಪಿಸಿಕೊಂಡು ಹೋದೆ ಅಂತಂದರೆ ಎಲ್ಲ ನನ್ನ ವೀಕ್ನೆಸ್ಗಳು ಇಡೀ ನಮ್ಮ ಭಾರತದ ಜನರಿಗೆಲ್ಲ ಗೊತ್ತಾಗ್ತದೆ, ಆ ತರಹದ ಒಂದು ಕೆಲಸವನ್ನು ನಾನು ಮಾಡೋದಿಲ್ಲ ಅನ್ನುವಂಥದ್ದು. ಹೀಗೆ ಒಟ್ಟಾರೆಯಾಗಿ ಇಂತಹ ಒಂದು ಕಾಸಿನ ಕಳಂಕವನ್ನು ನಾನು ಜೀವನದಲ್ಲಿ ಹೊತ್ಕೊಳ್ಳೋಕ್ಕೆ ಆಗೋದಿಲ್ಲ ಅನ್ನುವಂಥ ಮಾತಾಡ್ತಾರೆ. ಆನ್ ದ ಅದರ್ ಹ್ಯಾಂಡ್ ಆಫ್ ದೌಂಟೆ ದ ಗರ್ಲ್ಸ್ ಬಾಡಿ ಆ್ಯಂಡ್ ವಿತ್ ಏರಿಯಸ್ ಮೈಂಡ್ ನಾನು ನಗುನಗುತ್ತ ಈ ಒಂದು ನೀಡಿದ ಬಗ್ಗೆ ನನ್ನ ಪ್ರಾಣವನ್ನು ಧೈರ್ಯದಿಂದ ಕೊಡ್ತೀನಿ ಅನ್ನುವಂಥದ್ದು. ಇನ್ಸ್ಪೈರ್ ಇಂಡಿಯನ್ ಮದರ್ಸ್ ದ ದೇ
ಸಿಂಗ್ ಭಗತ್ ಸಿಂಗ್ ಅಂದರೆ ಇಡೀ ನಮ್ಮ ಭಾರತೀಯ ತಾಯಂದರಿಗೆ ನನ್ನ ಅವರೂ ಸಹ ನಮ್ಮ ಮಕ್ಕಳು ಭಗತ್ ಸಿಂಗ್ ಅವರಂತೆ ಆಗಲಿ ಬೆಳೀಲಿ ಅನ್ನುವಂಥ ಆಶೆ ಎಲ್ಲ ಭಾರತೀಯ ಮಾತೆಯಲ್ಲಿ ಸ್ಫೂರ್ತಿಯಾಗಲಿ ಅನ್ನುವಂಥ ಮಾತನ್ನು ಅವರು ಹೇಳ್ತಿದ್ದಾರೆ. Thus, the number of persons ready for sacrifice lives for the freedom of our country. ನಮ್ಮ ದೇಶಕ್ಕಾಗಿ ಹಲವಾರು ತರಹದಂತಹ ವ್ಯಕ್ತಿಗಳು ಸ್ವಾತಂತ್ರ್ಯಕ್ಕಾಗಿ ತಮ್ಮ ಜೀವನವನ್ನೇ ಪಡೆದಿರ್ತಾರೆ ಅನ್ನುವಂಥದ್ದು ಇನ್ನೂ ಅವರ ಸಂಖ್ಯೆ ಹೆಚ್ಚಾಗಿದೆ ಎನ್ನುವಂಥದ್ದನ್ನು ಅವರು ಹೇಳ್ತಿದ್ದಾರೆ. ದ ಫೇಸ್ ಆಫ್ ದೇರ್ ರೆವಲ್ಯೂಷನ್ ಇನ್ ಆಲ್ ದೇರ್ ಮೈಂಡ್ ಇನ್ ದೇರ್ ದ ಸ್ಟ್ರೆಟಿಕ್ ದ ಎಫರ್ಟ್ಸ್ ವಿಲ್ ಬಿ ಏಬಲ್ ಟು ಸ್ಟಾಪ್ ದರ್ ದ ಆನ್ವರ್ಡ್ ಮಾರ್ಚ್. ಹೀಗೆ ಒಂದು ಪೈಶಾಚಿಕ ಕೃತ್ಯೆಯನ್ನು ಮಾಡದೆ ನಾವು ಈ ಒಂದು ಸ್ವಾತಂತ್ರ್ಯ ಹೋರಾಟಕ್ಕೆ ಹೆಚ್ಚು ನಮ್ಮನ್ನು ಅಳಿಸಿಕೊಳ್ತೀವಿ ಅನ್ನುವಂಥ ಮಾತನ್ನು ಅವರು ಹೇಳಿದರೆ, ಎಸ್ ಒನ್ ಥಿಂಗ್ ಫ್ರೀಕಲ್ಸ್ ಮೀ ಇವನ್ ಟುಡೇ, ಇವತ್ತಿಗೂ ನನಗೆ ಒಂದು ಕಾಡ್ತಾ ಇದೆ, ಮೈ ಹಾರ್ಟ್ ಸಮ್ ಎಂಬಿಷನ್ಸ್ ಫಾರ್ ಡೂಯಿಂಗ್ ಸಮ್ ಸಮಥಿಂಗ್ ಹ್ಯಾಡ್ ಅಮೇರೆ ಇನ್ ಮೈ ಕಂಟ್ರಿ. ನನ್ನ ದೇಶಕ್ಕಾಗಿ ನಾನು ಏನಾದರೂ ಕೊಡಬೇಕು ಅನ್ನೋ ಒಂದು ಆಶೆ ಇತ್ತು, ಅದು ಏನಾಗಿದೆ ಅಂದರೆ ಇವತ್ತು ಐ ಹ್ಯಾವ್ ನಾಟ್ ಬಿನ್ ಏಬಲ್ ಟು ಫುಲ್ಫಿಲ್. ಅದನ್ನು ನಾನು ಬದುಕಿದ್ರೆ ನಾನು ಅದನ್ನು ಫುಲ್ಫಿಲ್ ಮಾಡೋಕ್ಕೆ ಸಾಧ್ಯ ಇಲ್ಲ. 1,000 ಅವರ್ ಎಂಬಿಷನ್ಸ್ ಐ ವಿ ದ ಮೈಂಡ್ ಫಾರ್ ಹ್ಯಾವ್ ಕೆಲಸದ ಚಾನ್ಸ್ ಆಫ್ಟರ್ ಫುಲ್ಫಿಲ್ ದೇಮ್. ನನ್ನ ಜೀವವನ್ನು ಪಡೆದುಬಿಟ್ಟು ಇವತ್ತು ಗಲ್ಲು ಏರುವುದರ ಮುಖಾಂತರ ಇಡೀ ಆ ಒಂದು ನಾನು ಫುಲ್ಫಿಲ್ ಮಾಡಿರುವಂಥ ಆಂಬಿಷನ್ಗೆ ನನ್ನ ಆಶೆಯನ್ನು ಫುಲ್ಫಿಲ್ ಮಾಡಲಿಕ್ಕೆ ಸಾಧ್ಯತೆ ಇದೆ. ಐ ಲಿವ್ ಮೈ ಫಾರ್ ಹ್ಯಾವ್ ಗೆಟ್ ಚಾನ್ಸ್ ಆಫ್ಟರ್ ಫುಲ್ಫಿಲ್ ದೇಮ್. ಇಫ್ ಯು ಆರ್ ಯು ಕಮ್ ಟು ಮೈಂಡ್ ದಟ್ ಯು ಶುಡ್ ನಾಟ್ ಡೈ, ಯು ಕೇರ್ ಫ್ರಮ್ ದ ಎಂಡ್ ಆಫ್ ಓನ್ಲಿ ಐ ಆಮ್ ಪ್ರೌಡ್ ಮೈ ಶಾಲ್ ದೇರ್ ದೇಸ್ ಆ್ಯಂಡ್ ಐ ಆಮ್ ಮೆಚುರಿಟಿ ವೇಟಿಂಗ್ ಫಾರ್ ದ ಫೈನಲ್ ಟೆಸ್ಟ್ ವಿ ಶುಡ್ ಆಲ್ ದೇ ಮೇ ಕಮ್ ನಿಯರ್ ಅರ್ ಸೂನ್. ಅಂದರೆ ಇಡೀ ಒಂದು ಇಂಥ ಒಂದು ಸಮಯ ನಮಗೆ ಬೇಗ ಬರಲಿ, ಇಡೀ ಜಗತ್ತಿಗೆ ನಮ್ಮ ಒಂದು ಮಾದರಿ ಆಗಲಿ ಅನ್ನೋ ಭಾಷೆಯನ್ನು ಇಟ್ಕೊಳ್ತಾ ಯು ಆರ್ ಕಮಾಂಡರ್ಸ್ ಭಗತ್ ಸಿಂಗ್ ಅವರ ಒಂದು ಫ್ರೆಂಡ್ಸ್ಗೆ ಈ ಒಂದು ಎರಡನೇ ಪತ್ರವನ್ನು ಮಾಡ್ತಿದ್ದಾರೆ. ದಿಸ್ ಚಾಪ್ಟರ್ ಇಸ್ ಕಂಪ್ಲೀಟೆಡ್. ಓಕೆ.